ಕಥಾ ಮಾಧ್ಯಮಕ್ಕೆ ಸ್ವಾಗತ. ಇಂದು ನಾವೆಷ್ಟು ಮುಂದುವರೆದಿದ್ದೇವೆ ಅಂತಂದರೆ, ಸಾವಿರಾರು ಮೈಲು ಆಚೆ ಇರುವ ವ್ಯಕ್ತಿಗಳನ್ನು ನೋಡ್ತೇವೆ, ಅವರ ಮಾತನ್ನು ಕೇಳ್ತೇವೆ. ಆದರೆ ಅಷ್ಟೇ ಹಿಂದಕ್ಕೆ ಬಿದ್ದಿದ್ದೇವೆ ಕೂಡ. ಯಾಕಂದರೆ ನಮ್ಮ ಪಕ್ಕದಲ್ಲಿ ಇರುವ ನಮ್ಮವರ ಕಷ್ಟಗಳು ನಮಗೆ ಕಾಣಿಸೋದು ಇಲ್ಲ, ಕೇಳಿಸೋದು ಇಲ್ಲ. ನಮ್ಮ ಭಾವನೆಗಳಿಗೆ ವ್ಯಾಲ್ಯೂ ನೀಡದೇ ಇರುವ ಜನರ ಹಿಂದೆ ನಾವು ಹುಚ್ಚರಂತೆ ಹೋಗೋದು ಪ್ರೀತಿಯಲ್ಲ, ನಮ್ಮ ಮುಟ್ಟಾಳತನ. ವಯಸ್ಸು ಏರಿದ ಹಾಗೆ ನಮ್ಮ ಹಿರಿಯರು ಅನುಭವದಿಂದ ಹೇಳಿದ ಎಲ್ಲ ಮಾತುಗಳು ಸತ್ಯವೆಂದು ಭಾಸವಾಗುತ್ತೆ. ಸಂಬಂಧ ಹಾಗೂ ವಿಶ್ವಾಸ ಇವೆರಡು ಆಪ್ತ ಸ್ನೇಹಿತರು. ಸಂಬಂಧ ಇರಲಿ ಇಲ್ಲದೆ ಇರಲಿ, ಆದರೆ ನಂಬಿಕೆಯನ್ನು ಮಾತ್ರ ಕಳೆದುಕೊಳ್ಳದಿರಿ. ಯಾಕಂದರೆ ಎಲ್ಲಿ ನಂಬಿಕೆ ಇರುತ್ತೋ ಅಲ್ಲಿ ಸಂಬಂಧಗಳು ತನ್ನಂತಾನೇ ಹುಟ್ಟಿಕೊಳ್ಳುತ್ತೆ. ನಾಳೆ ಜೀವ ಇರುತ್ತೋ ಜೀವನ ಇರುತ್ತೋ, ಆದರೆ ನಾವು ಮಾತ್ರ ಇನ್ನೊಬ್ಬರಿಂದ ನಿರೀಕ್ಷೆ ಮಾಡಿ ಕುಂತಿರ್ತೇವೆ. ನಮ್ಮ ಸಮಯ ಕೆಟ್ಟದಿದ್ರೂ ಇನ್ನೊಬ್ಬರಿಂದ ನಿರೀಕ್ಷೆ ಮಾಡೋದು ಬೇಡ. ಯಾಕಂದರೆ ಕೆಲವು ಒಡಂಬಡಿಕೆ ಒಪ್ಪಂದಗಳು ಹುಲಿಯನ್ನೇ ನರಿಯನ್ನಾಗಿ ಮಾಡಿಸತ್ತೆ. ಒಬ್ಬರನ್ನು ಕಾಳಜಿ ಮಾಡೋದಾದರೂ ಅವರ ಗಮನಕ್ಕೆ ಬರುವ ಹಾಗೆಯೇ ಮಾಡಿ. ಯಾಕಂದರೆ ಮರೆಯಾದ ಮಾತುಗಳು, ಭಾವನೆಗಳು ಎಂದೂ ಮರೆಯಾಗಿಯೇ ಉಳಿದು ಬಿಡತ್ತೆ. ನೆತ್ತಿಗೆ ಏರಿದ ಧನದೌಲತ್ತಿನ ನಶೆ ಎಂಥ ಸಂಬಂಧವನ್ನಾದರೂ ಮುರಿದು ಹಾಕತ್ತೆ. ಇಲ್ಲದ ಬಗ್ಗೆ ಕೊರಗು ಬೇಡ, ಸಿಕ್ಕಿದ್ದನ್ನು ಬರ್ಬಾದು ಮಾಡೋದು ಬೇಡ. ಈ ದುನಿಯಾದಲ್ಲಿ ಏನಾಗತ್ತೆ ಅಂತ ಯಾರಿಗೂ ಹೇಳಲಾಗದು. ಇಲ್ಲಿ ಒಳ್ಳೆಯವರ ಜೊತೆ ಒಳ್ಳೆಯದೇ ಆಗಬೇಕು ಅಥವಾ ಆಗತ್ತೆ ಅನ್ನೋ ಯಾವ ನಿಯಮ ಕೂಡ ಇಲ್ಲ. ಇನ್ನೊಬ್ಬರ ಮನಸ್ಸಿಗೆ ನೋವಾಗದ ಹಾಗೆ ಮಾತನಾಡೋದು ತಮಾಷೆ ಆಗ್ಬೋದು. ಯಾರದ್ದೋ ಮನಸ್ಸಿಗೆ ನೋವುಂಟು ಮಾಡೋದು ತಮಾಷೆ ಖಂಡಿತ ಅಲ್ಲ. ಇನ್ನೊಬ್ಬರ ಮೇಲೆ ಹಿಡಿತ ಸಾಧಿಸೋದು ನಿಜವಾದ ಸಾಧನೆ ಅಲ್ಲ, ನಮ್ಮನ್ನು ನಾವು ಹಿಡಿತದಲ್ಲಿಟ್ಟುಕೊಳ್ಳುವುದೇ ಸಾಧನೆ. ನೀವು AC ಕೂಲರ್ ಹಾಕಿ ನೆಮ್ಮದಿಯಿಂದ ನಿದ್ದೆ ಮಾಡ್ತೀರಾ? ಯಾಕಂದರೆ ನಿಮ್ಮ ಜವಾಬ್ದಾರಿ ಹೊತ್ತುಕೊಂಡವರು ಬಿಸಿಲಲ್ಲಿ ನಿಂತಿರ್ತಾರೆ. ಸೂರ್ಯನಾಗಲಿ ಚಂದ್ರನಾಗಲಿ ಅವರವರ ಸಮಯಕ್ಕೆ ಸರಿಯಾಗಿ ಬೆಳಕನ್ನು ಸೂಸುತ್ತೆ. ನಾವು ಗಟ್ಟಿ ಇದ್ದಾಗ ನಮ್ಮ ಜೊತೆ ನಿಂತವರು ಹಲವು ಮಂದಿ. ಸಮಯ ಬದಲಾದ ಹಾಗೆ ಸಮಯ ಸಾಧಕರು ಕೂಡ ದೂರವಾಗ್ತಾ ಹೋದರು. ಪೆಟ್ಟು ಬಿದ್ದಾಗ ವಸ್ತು ಒಡೆದು ಹೋಗತ್ತೆ ನಿಜ, ಆದರೆ ಪೆಟ್ಟು ಬೀಳೋದ್ರಿಂದಲೇ ನಿಜವಾದ ಮನುಷ್ಯನಾಗಿ ಬದಲಾಗೋದು. ಹಕ್ಕಿಗಾಗಿ ಹೋರಾಡುವುದನ್ನು ಕಲಿಬೇಕು, ಇಲ್ಲ ಅಂದರೆ ನಮ್ಮನ್ನು ಯಾರೂ ಮಾತನಾಡಿಸೋದಿಲ್ಲ. ಎಂದಿಗೂ ಇನ್ನೊಬ್ಬರಿಗೆ ನೆರವಾಗಿರಿ. ಈ ಪುಣ್ಯ ನಿಮಗೆ ಎಂದಾದರೂ ನೆರವಾಗತ್ತೆ. ಯಾವಾಗಲೂ ಇನ್ನೊಬ್ಬರ ಜೊತೆ ನಿಲ್ಲೆ. ಈ ಪುಣ್ಯ ಎಂದಾದರೂ ನಿಮ್ಮ ಜೊತೆ ಬಂದು ನಿಲ್ಲತ್ತೆ. ಯಾರು ಸಮಯವನ್ನು ಹಾಳು ಮಾಡ್ತಾರೋ ಸಮಯ ಅವರನ್ನು ಹಾಳು ಮಾಡುತ್ತೆ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.